ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ಅವಧಿಯಲ್ಲಿ ಕರ್ನಾಟಕ ಇತಿಹಾಸ ಪತ್ರಿಕೆ ಎರಡನೇ ಪತ್ರಿಕೆಯಾದಂಥ ಕರ್ನಾಟಕ ಇತಿಹಾಸ ಪತ್ರಿಕೆಯ ಕರ್ನಾಟಕ ಪದದ ಅರ್ಥ ಮತ್ತು ಪ್ರಾಚೀನತೆ ಮೊದಲ ಅಧ್ಯಾಯವಾದಂತಹ ಅದರ ಅರ್ಥ ಮತ್ತು ಪ್ರಾಚೀನತೆ ಮತ್ತು ಮೂಲಾಧಾರಗಳ ವಿಷಯದ ಕುರಿತು ಈ ಅವಧಿಯಲ್ಲಿ ನಾವು ಚರ್ಚೆ ಮಾಡೋಣ. ಕರ್ನಾಟಕ ಅನ್ನುವಂಥದ್ದು ಈ ನಾಡಿನ ಹೆಸರನ್ನು, ಅದರ ತತ್ವವಾದಂತಹ ಕನ್ನಡ ಅನ್ನುವಂಥದ್ದು ಈ ನಾಡಿನ ಜನರು ಆಡುವಂತಹ ಭಾಷೆಯನ್ನು ನಮಗೆ ತಿಳಿಸಿಕೊಡ್ತಾ ಇದೆ. ಕರ್ನಾಟಕ ಅಂತ ಹೇಳಿದರೆ ಎತ್ತರದ ನಾಡು, ಕಪ್ಪು ಮಣ್ಣಿನ ನಾಡು, ಕರಿಯ ನಾಡು ಎಂದೆಲ್ಲ ಕರೆಯಲಾಗಿದೆ. ಈ ನಾಡಿನ ಹೆಸರು ಕ್ರಿಸ್ತಪೂರ್ವದಷ್ಟು ಹಳೆಯದು. ವ್ಯಾಸರ ಮಹಾಭಾರತದಲ್ಲಿ ಕರ್ನಾಟ ಅನ್ನುವಂಥ ಹೆಸರು ಬರುತ್ತೆ. ಸಾಮಾನ್ಯ ಶಕ ಎರಡನೇ ಶತಮಾನದಲ್ಲಿ ಶಿಲಪದಿಕಾರಂ ಅನ್ನುವಂತಹ ತಮಿಳು ಕಾವ್ಯದಲ್ಲಿ ಕನ್ನಡಿಗರನ್ನ ಕರುನಾಡರ್ ಅಂತೇಳಿ ಕರೆಯಲಾಗಿದೆ. ಸಂಸ್ಕೃತ ಕಾವ್ಯಗಳಲ್ಲಿ ಕರ್ನಾಟಕವನ್ನು ಒಮ್ಮೊಮ್ಮೆ ಕುಂತಳ ಅಂತ ಹೇಳಿ ಕರೆದಿರೋದುಂಟು. ಇನ್ನು ಕರ್ನಾಟಕದ ದಕ್ಷಿಣ ತುತ್ತುದಿಯನ್ನು ಪುನ್ನಾಡು ಅಥವಾ ಮಹಿಷ ಮಂಡಲ ಅಂತೇಳಿ ಕರೆಯಲಾಗಿದೆ ಅನ್ನುವಂಥದ್ದು. ಇನ್ನು ಕರ್ನಾಟಕದ ಪೂರ್ವ ಯುಗಕ್ಕೆ ಹೋದರೆ ಕರ್ನಾಟಕದಲ್ಲಿ ಬಹು ಹಿಂದೆಯೇ ಜನವಸತಿ ಇತ್ತು ಅನ್ನೋದಕ್ಕೆ ಅಲ್ಲಿ ನಡೆದಿರುವಂಥ ಹಲವಾರು ಶೋಧನೆಗಳು ಅಥವಾ ಸಂಶೋಧನೆಗಳು ನಮಗೆ ಸಾಕ್ಷಿ ನೀಡುತ್ತೆ. ಸಾವಿರಾರು ವರ್ಷಗಳ ಹಿಂದೆ ಗುಹೆಗಳಲ್ಲಿ ವಾಸವಾಗಿದ್ದ ಮಾನವ ಕಲ್ಲುಗಳನ್ನೇ ಆಯುಧಗಳನ್ನಾಗಿ ಮಾಡಿಕೊಂಡು ಬೇಟೆಯನ್ನು ಮುಖ್ಯ ವೃತ್ತಿಯನ್ನಾಗಿಸಿಕೊಂಡಿದ್ದ ಆದಿಮಾನವ ತುಮಕೂರು ಜಿಲ್ಲೆ ಕಿಬ್ಬನಹಳ್ಳಿ, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಮೈಸೂರು ಜಿಲ್ಲೆಯ ಹೆಮ್ಮಗಿ, ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆ, ಬಿಜಾಪುರ ಜಿಲ್ಲೆಯ ಕ್ಯಾಡ, ಗುಲ್ಬರ್ಗ ಜಿಲ್ಲೆಯ ಉಣಸಗಿ ಮೊದಲಾದಂಥ ಸ್ಥಳಗಳಲ್ಲಿ ಇದ್ದ ಅನ್ನೋದಕ್ಕೆ ನಮಗೆ ಸಂಶೋಧನೆಗಳ ಮೂಲಕ ಸಾಕ್ಷಿ ಸಿಕ್ಕಿದ್ದಾವೆ. ನಂತರ ಉತ್ತರ ಕರ್ನಾಟಕದ ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಮಧ್ಯ ಕರ್ನಾಟಕದ ತುಂಗಭದ್ರಾ ಮೊದಲಾದಂತಹ, ನಂತರ ದಕ್ಷಿಣ ಕರ್ನಾಟಕದ ಕಾವೇರಿ, ಈ ಮೊದಲಾದಂಥ ನದಿ ದಂಡೆಗಳಲ್ಲೂ ಕೂಡ ಪ್ರಾಚೀನ ಮಾನವನ ಸಂಸ್ಕೃತಿಯ ಬೆಳವಣಿಗೆ ಆಯಿತು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಅಷ್ಟೇ ಅಲ್ಲ, ಮುಂದೆಯೂ ಕೂಡ ಇತಿಹಾಸ ಕಾಲಕ್ಕೆ ನಾವು ಬರೋದಾದರೆ ನಂದರು ಮತ್ತು ಮೌರ್ಯ ಸಾಮ್ರಾಟರೊಂದಿಗೆ ಈ ಒಂದು ನಾಡು ನಿಕಟ ಬಾಂಧವ್ಯವನ್ನು ಹೊಂದಿತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಈಜಿಪ್ಟ್, ಗ್ರೀಕ್ ಮತ್ತು ರೋಮ್ ದೇಶಗಳೊಂದಿಗೆ ವ್ಯಾಪಾರದ ಸಂಪರ್ಕ ಕೂಡ ಇಲ್ಲಿತ್ತು. ಶಾತವಾಹನರ ಆಧಿಪತ್ಯಕ್ಕೆ ಕರ್ನಾಟಕ ಒಳಪಟ್ಟಿತ್ತು ಅನ್ನುವಂಥದ್ದು. ನಂತರದ ಕರ್ನಾಟಕದ ಕಲಾ ಪರಂಪರೆಯನ್ನು ಬೆಳೆಸಿದಂಥ ಕದಂಬರು, ನಂತರದಲ್ಲಿ ಗಂಗರು, ನಂತರದಲ್ಲಿ ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಕಲಚೋರಿಗಳು, ನಂತರ ಹೊಯ್ಸಳರ ಕಾಲದಲ್ಲಿ ಒಂದು ಉತ್ಕೃಷ್ಟ ಹಂತವನ್ನು ತಲುಪಿದಂತಹ ಕಲಾ ಪರಂಪರೆ, ನಂತರ ವಿಜಯನಗರ ಕಾಲದಲ್ಲಿ ಮೇರು ಸದೃಶ್ಯವಾಗಿ ಬೆಳೀತು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಅನೇಕ ನದಿ ದಂಡೆಗಳ ಪ್ರದೇಶಗಳಲ್ಲಿ ಅನೇಕ ಸಾಂಸ್ಕೃತಿಕ ಕೇಂದ್ರಗಳು ಪ್ರವರ್ಧಿಸಿದ್ವು. ಅವುಗಳಲ್ಲಿ ಪ್ರಮುಖವಾಗಿ ಬಾದಾಮಿ, ಐಬಳೆ, ಪಟ್ಟದಕಲ್ಲು, ಬನವಾಸಿ, ಶ್ರೀರಂಗಪಟ್ಟಣ, ಸನ್ನತಿ, ಹಂಪಿ, ಬೇಲೂರು, ಹಳೆಬೀಡು, ತಲಕಾಡು ಮೊದಲಾದಂತಹ ಅನೇಕ ಸಾಂಸ್ಕೃತಿಕ ಕೇಂದ್ರಗಳು ಇಲ್ಲಿ ಉದ್ಭವವಾದವು, ಉದಯಿಸಿದವು ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಇನ್ನು ಕರ್ನಾಟಕ ಇತಿಹಾಸದ ಮೂಲಾಧಾರಗಳು ಅನ್ನುವಂಥದ್ದನ್ನು ನಾವೀಗ ಅಭ್ಯಾಸ ಮಾಡೋಣ. ನಮ್ಮ ನಾಡಿನ ಒಂದು ಸುದೀರ್ಘ ಇತಿಹಾಸವನ್ನು ನಾವು ಎರಡು ಭಾಗಗಳಾಗಿ ವಿಭಜಿಸ್ಬೋದು. ಒಂದು ಪ್ರಾಗೈತಿಹಾಸ ಕಾಲ, ಎರಡನೇದಾಗಿ ಇತಿಹಾಸ ಪೂರ್ವಕಾಲ. ಪ್ರಾಗೈತಿಹಾಸ ಕಾಲವನ್ನು ಇತಿಹಾಸ ಪೂರ್ವಕಾಲ ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಬರವಣಿಗೆಗಳು ಜಾರಿಗೆ ಬಂದ ಮೇಲೆ ಬರವಣಿಗೆಯನ್ನು ನಾವೇನು ಬರೆದಿಡೋದಕ್ಕೆ ಆರಂಭ ಮಾಡಿದ್ವಿ, ಇದನ್ನು ನಾವು ಇತಿಹಾಸ ಕಾಲ ಅಂತ ಹೇಳಿ ಕರೆದಿದ್ದೀವಿ. ಈ ಬರವಣಿಗೆ ಆಧಾರಿತ ಆಕರಗಳು ಹೆಚ್ಚು ಸಂಖ್ಯೆಯಲ್ಲಿ ದೊರೀತಾ ಇದೆ. ಇದಕ್ಕಿಂತ ಪೂರ್ವದ ಇತಿಹಾಸವನ್ನು ನಾವೇನು ಕರೆದಿದ್ವಿ, ಪ್ರಾಗೈತಿಹಾಸ ಕಾಲ ಅಂತ ಹೇಳಿ ನಾವು ಕರೆದಿದ್ದೀವಿ. ಈ ಕಾಲದ ಇತಿಹಾಸ ರಚನೆಗೆ ಬರವಣಿಗೆ ಎನ್ನುವಂಥದ್ದು ಮುಕ್ತ ಆಕರಗಳು ನೆರವಾಗುತ್ತೆ. ಪೂರ್ಣವಾಗಿ ನಾವು ಪುರಾತತ್ವ ಆಧಾರಗಳನ್ನು ಇಲ್ಲಿ ಅವಲಂಬಿಸಿದ್ದೀವಿ. ಇತಿಹಾಸ ಕಾಲದ ಇತಿಹಾಸ ರಚನೆಗೆ ಗ್ರಂಥಾಧಾರಿತ ಆಧಾರಗಳ ಜೊತೆಗೆ ಈ ಪುರಾತತ್ವ ಆಧಾರಗಳು ಕೂಡ ನಮಗೆ ಅತ್ಯಗತ್ಯ ಅನ್ನುವಂಥದ್ದು. ಈ ಪುರಾತತ್ವ ಆಧಾರಗಳು ಗ್ರಂಥಾಧಾರಗಳನ್ನು ಸಮರ್ಥಿಸೋದಕ್ಕೆ ನೆರವನ್ನು ನೀಡಿದವು ಅಂತೇಳಿ ನಾವು ನೋಡ್ಬೋದು. ಇನ್ನು ನಮ್ಮಲ್ಲಿರುವಂಥ ಈ ಸಮೃದ್ಧ ಆಕರಗಳನ್ನು ಮುಖ್ಯವಾಗಿ ನಾವು ಎರಡು ಭಾಗಗಳಾಗಿ ವಿಭಾಗ ಮಾಡ್ಕೋತೀವಿ. ಮೊದಲನೇದಾಗಿ ಪ್ರಾಕ್ತನ ಶಾಸ್ತ್ರೀಯ ಆಧಾರ, ಎರಡನೇದಾಗಿ ಮೂಲಾಧಾರಗಳು ಅಥವಾ ಸಾಹಿತ್ಯಿಕ ಆಧಾರಗಳು ಅಂತೇಳಿ ಕರೀತಾರೆ ಅದನ್ನು. ಲಿಟ್ರರಿ ಸೋರ್ಸ್, ಫಸ್ಟ್ ಒನ್ ಈಸ್ ಆರ್ಕಿಯಾಲಜಿಕಲ್ ಸೋರ್ಸ್, ಸೆಕೆಂಡ್ ಒನ್ ಈಸ್ ಲಿಟ್ರರಿ ಸೋರ್ಸ್. ಈಗ ನಾವು ಈ ಅವಧಿಯಲ್ಲಿ ಪ್ರಾಕ್ತನ ಆಧಾರಗಳನ್ನು ಅಭ್ಯಾಸ ಮಾಡೋಣ. ಬರವಣಿಗೆಗಳು ರೂಪುಗೊಳ್ಳುವಂತಹ ಪೂರ್ವಕಾಲದ ಇತಿಹಾಸವನ್ನು ಇತಿಹಾಸಕಾರ ತಿಳ್ಕೊಳ್ಳಿಕ್ಕೆ ನೆರವು ನೀಡಿದಂಥ ಆಕರಗಳು ಯಾವುದಪ್ಪ ಅಂತೇಳಿದ್ರೆ ಈ ಪುರಾತತ್ವ ಮೂಲಾಧಾರಗಳು ಅನ್ನುವಂಥದ್ದು. ಈ ಪುರಾತತ್ವ ಅವಶೇಷಗಳ ಅಧ್ಯಯನವನ್ನು ನಾವು ಆರ್ಕಿಯಾಲಜಿ ಅಂತೇಳಿ ಕರೆದಿದ್ದೀವಿ. ಏನಂತ, ಪುರಾತತ್ವ ಅವಶೇಷಗಳ ಅಧ್ಯಯನವನ್ನು ಆರ್ಕಿಯಾಲಜಿ ಅಂತೇಳಿ ಕರೆದಿದ್ದೀವಿ. ಅಂದರೆ ಲಿಖಿತ ಆಧಾರಗಳು ದೃಢಪಡಿಸಿದಂಥ ಎಷ್ಟೋ ವಿಷಯಗಳನ್ನು ನಮಗೆ ಈ ಪುರಾತತ್ವ ಆಧಾರಗಳು ತಿಳಿಸ್ಕೊಟ್ಟಿದ್ದಾವೆ ಅನ್ನುವಂಥದ್ದು. ಅವುಗಳಲ್ಲಿ ಪ್ರಮುಖವಾಗಿ ಭೂ ಉತ್ಖನನಗಳು, ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳು ಅನ್ನುವಂಥ ನಾಲ್ಕು ವಿಭಾಗ ಮಾಡಿಕೊಂಡು ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಭೂ ಉತ್ಖನನ. ಭೂ ಉತ್ಖನನ ಅಂದರೆ ಏನು, ಮತ್ತು ಯಾವ್ಯಾರು ಭೂ ಉತ್ಖನನಗಳನ್ನು ಮಾಡಿಕೊಂಡು ನಮಗೆ ವಿಷಯಗಳನ್ನು ತಲುಪಿಸಿದ್ದಾರೆ ಸಂಶೋಧನೆಗಳ ಮೂಲಕ ಅಂತ ನಾವು ನೋಡಿದಾಗ, ಇತಿಹಾಸ ಪೂರ್ವ ಯುಗದ ಮಾನವನ ಜೀವನ ಕ್ರಮವನ್ನು ತಿಳ್ಕೊಳ್ಳಿಕ್ಕೆ ಈ ಪ್ರಾಕ್ತನ ಆಧಾರಗಳು ನಮಗೆ ಸಹಾಯವನ್ನು ನೀಡಿದ್ದಾವೆ ಅನ್ನುವಂಥದ್ದು.
ಇದರಲ್ಲಿ ಕರ್ನಾಟಕ ರಾಜ್ಯ ಪುರಾತತ್ವ ಇಲಾಖೆ, ಭಾರತೀಯ ಪುರಾತತ್ವ ಇಲಾಖೆ ಮತ್ತು ಪುಣೆಯ ಡೆಕ್ಕನ್ ಕಾಲೇಜಿನ ಪುರಾತತ್ವ ಇಲಾಖೆಯವರು ಸಾಕಷ್ಟು ಉತ್ಖನನಗಳನ್ನು ಮಾಡೋದ್ರ ಮೂಲಕ ಅನೇಕ ವಿಚಾರಗಳನ್ನು ಬೆಳಕಿಗೆ ತಂದಿದ್ದಾರೆ. ಮೇಡೋಸ್ ಟೇಲರ್ ಅನ್ನುವಂತಹ ಒಬ್ಬ ಪ್ರಾಕ್ತನ ಶಾಸ್ತ್ರಜ್ಞ ಬೃಹ ಶಿಲಾಯುಗ ಸಂಸ್ಕೃತಿಯನ್ನು ಪತ್ತೆ ಹಚ್ಚಿದ್ರು. ನಂತರದಲ್ಲಿ ಡಾಕ್ಟರ್ ಎಮ್ ಎಚ್ ಕೃಷ್ಣ ಅನ್ನುವಂಥವರು ಚಂದ್ರವಳ್ಳಿ ಮತ್ತು ಬ್ರಹ್ಮಗಿರಿಯಲ್ಲಿ ಉತ್ಖನನಗಳನ್ನು ನಡೆಸಿ ಇತಿಹಾಸ ಪೂರ್ವ ಯುಗದ ಐತಿಹಾಸಿಕ ಅಂಶಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಂತರದಲ್ಲಿ 1947 ಕೇಂದ್ರ ಪುರಾತತ್ವ ಇಲಾಖೆಯವರು ಮುಖ್ಯಸ್ಥರಾಗಿದ್ದಂತಹ ಮಾರ್ಟಿ ಮರ್ವೀಲರ್ ಅವರು ಬ್ರಹ್ಮಗಿರಿಯಲ್ಲಿ ಉತ್ಖನನಗಳನ್ನು ನಡೆಸಿ ಕಬ್ಬಿಣಯುಗ ಮತ್ತು ಶಿಲಾಯುಗ ಸಂಸ್ಕೃತಿ ಇತ್ತು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಆದರೆ ಅಲ್ಲಿದ್ದಂಥದ್ದು ಜೋರ್ವೆ ಸಂಸ್ಕೃತಿ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಆದರೆ ಪ್ರಥಮವಾಗಿ ಅವ್ರು ಮಾಡಿದಂತಹ ಒಂದು ಕೆಲಸ ಅತ್ಯಂತ ಸ್ತುತ್ಯರ ಅಂತ ಹೇಳಿ ನಾವು ಅವರನ್ನು ಪ್ರಶಂಸೆ ಮಾಡ್ಬೋದು. ನಂತರ ರಾಜ್ಯ ಪುರಾತತ್ವ ಇಲಾಖೆಯವರು ಟಿ ನರಸೀಪುರದಲ್ಲಿ ಉತ್ಖನನಗಳನ್ನು ಮಾಡಿ ಹೊಸ ಶಿಲಾಯುಗದ ಸಂಸ್ಕೃತಿಗಳನ್ನು ಪತ್ತೆ ಹಚ್ಚಿದ್ದಾರೆ. ನಂತರ ರಾಯಚೂರು ಜಿಲ್ಲೆಯಲ್ಲಿ ದೊರೆತಿರುವಂತಹ ಬೂದಿ ಗುಡ್ಡಗಳನ್ನು ಮೊದಲು ಪತ್ತೆ ಹಚ್ಚಿದವರು ಮೆಕ್ಕೆಂಜಿ ಅನ್ನುವಂಥವರು. ನಂತರ ಗಮನಾರ್ಹವಾದ ಸಂಶೋಧನೆಗಳನ್ನು ಕೈಗೊಳ್ಳುವುದರ ಮೂಲಕ ಪುಣೆಯ ಡೆಕ್ಕನ್ ಕಾಲೇಜಿನ ಪ್ರೊಫೆಸರ್ ಪೆದ್ದಯ್ಯ ಅನ್ನುವಂಥವರು ಕೆ ಪದ್ದಯ್ಯ ಅನ್ನುವಂಥವರು ಕರ್ನಾಟಕದ ವಿವಿಧ ಸ್ಥಳಗಳಲ್ಲಿ ಹಳೆಯ ಮತ್ತು ನೂತನ ಶಿಲಾಯುಗದ ನೆಲೆಗಳನ್ನು ಪತ್ತೆ ಹಚ್ಚುತ್ತಾ ಇದ್ದಾರೆ. ಅವುಗಳಲ್ಲಿ ಪ್ರಮುಖವಾಗಿ ಸಂಗನಕಲ್ಲು, ಪಿಕ್ಲಿ ಹಾಳ್, ಮಸ್ಕಿ, ತೆಕ್ಕಲ್ಕೋಟೆ ಮೊದಲಾದ ಕಡೆ ನಾವು ನೋಡ್ಬೋದು. ಇತ್ತೀಚೆಗೆ ಹಂಪಿಯಲ್ಲಿ ರಾಜ್ಯ ಪುರಾತತ್ವ ಇಲಾಖೆ ಮತ್ತು ಭಾರತೀಯ ಪುರಾತತ್ವ ಇಲಾಖೆ ಉತ್ಖನನಗಳನ್ನು ನಡೆಸುತ್ತಲೇ ಬಂದಿದ್ದಾರೆ. ಇದರಿಂದ ಅರಮನೆಯ ಅವಶೇಷಗಳು, ಕಲ್ಯಾಣಿಗಳು, ದೇವಾಲಯಗಳು ಪತ್ತೆಯಾಗಿವೆ. ಡಾಕ್ಟರ್ ಅನ್ಸಾರಿ ತುಂಗಭದ್ರಾ ನದಿ ಕಣಿವೆಯಲ್ಲಿ ಸಂಶೋಧನೆಗಳನ್ನು ಕೈಗೊಂಡು ಹೊಸ ಅಂಶಗಳನ್ನು ಅವರು ಬೆಳಕಿಗೆ ತಂದಿದ್ದಾರೆ. ಘಟಪ್ರಭಾ, ಮಲಪ್ರಭಾ ನದಿ ದಂಡೆಗಳಲ್ಲಿ ರಾಜ್ಯ ಪುರಾತತ್ವ ಇಲಾಖೆಯವರು ನಡೆಸಿದಂತಹ ಸಂಶೋಧನೆಗಳು. ನಂತರದಲ್ಲಿ ಆದಿಮಾನವನ ಶಿಲಾಯುಧಗಳನ್ನು ಪತ್ತೆ ಹಚ್ಚಿದ್ದಾರೆ. ನಂತರ ತಲಕಾಡು, ನಿಡಘಟ್ಟ, ಸನ್ನತಿ, ಹಳೆಬೀಡು ಈ ಸ್ಥಳಗಳಲ್ಲಿ ಅನೇಕ ಅಂಶಗಳನ್ನು ಪತ್ತೆ ಹಚ್ಚಿದ್ದಾರೆ. ಇತ್ತೀಚೆಗೆ ಹುಣಸಗಿ ಮತ್ತು ಇಸಾಂಪುರಗಳಲ್ಲಿ ನೂತನ ಶಿಲಾಯುಧ ನೆಲೆಗಳನ್ನು ಪತ್ತೆ ಹಚ್ಚಲಾಗಿದೆ. ಒಟ್ಟಾರೆ ನೋಡಿದಾಗ ಕರ್ನಾಟಕ ಆದಿಮಾನವನ ವಾಸಸ್ಥಾನವಾಗಿತ್ತು ಅಂತ ಹೇಳಿ ನಾವು ನೋಡ್ಬೋದು. ಈ ಉತ್ಖನನಗಳಲ್ಲಿ ದೊರೆತಂತಹ ಲೋಹಗಳು, ವಸ್ತುಗಳು, ಧಾನ್ಯಗಳು, ಮಡಕೆಗಳು, ನಂತರದಲ್ಲಿ ಆಯುಧಗಳು ಈ ಆದಿಮಾನವನ ಜೀವನ ಕ್ರಮವನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸಹಾಯ ನೀಡಿದೆ ಅಂತ ಹೇಳಿ ನಾವು ನೋಡ್ಬೋದು. ರಾಬಸ್ ಬ್ರೂಸ್ ಫೂಟ್ರವರನ್ನು ಪ್ರಾಗೈತಿಹಾಸದ ಪಿತಾಮಹ ಅಂತ ಕರೆದಿದ್ದಾರೆ. ನೆನ್ಪಿಟ್ಕೊಳ್ಬೇಕು ನೀವು. ನಿಮಗೆ 2 ಅಥವಾ 1 ಅಂಕದ ಪ್ರಶ್ನೆಯಲ್ಲಿ ಕೇಳ್ಬೋದು, ರಾಬಸ್ ಬ್ರೂಸ್ ಫೂಟ್ರವರನ್ನು ಪ್ರಾಗೈತಿಹಾಸದ ಪಿತಾಮಹ ಅಂತ ಹೇಳಿ ಕರೆದಿದ್ದಾರೆ. ಹೀಗೆ ಉತ್ಖನನಗಳು ಪ್ರಾಚೀನ ನೆಲೆಗಳ ಬಗ್ಗೆ ಮಾಹಿತಿ ಕೊಡೋದ್ರ ಜೊತೆಗೆ ಇತಿಹಾಸ ಪುನರ್ರಚನೆ ಮಾಡಿಕೊಳ್ಳೋಕ್ಕೆ ನಮಗೆ ನೆರವನ್ನು ನೀಡಿದ್ದಾವೆ ಅಂತೇಳಿ ನಾವು ನೋಡ್ಬೋದು. ಇದಿಷ್ಟು ಭೂ ಉತ್ಖನನಗಳು ನಮಗೆ ಹೇಗೆ ಇತಿಹಾಸ ರಚನೆ ಮಾಡಿಕೊಳ್ಳಿಕ್ಕೆ ನೆರವು ನೀಡಿದೆ ಅಂತೇಳಿ. ಇನ್ನು ಎರಡನೇ ಅಂಶ ಏನಪ್ಪಾ ಅಂತೇಳಿದ್ರೆ ಶಾಸನಗಳು ಹೇಗೆ ನಮ್ಮ ಇತಿಹಾಸ ರಚನೆಗೆ ಸಹಾಯಕವಾಗಿದ್ದಾವೆ ಅಂತೇಳಿ ನಾವು ನೋಡೋಣ. ಶಾಸನಗಳು ಇತಿಹಾಸ ರಚನೆಗೆ ಅತ್ಯಂತ ಉಪಯುಕ್ತವಾದಂಥ ಆಧಾರ ಅಂತೇಳಿ ನಾವು ನೋಡ್ಬೋದು. ಶಾಸನಗಳ ಅಧ್ಯಯನವನ್ನು ಎಪಿಗ್ರಫಿ ಅಂತೇಳಿ ಕರೀತಾರೆ. ನಾವಾಗಲೇ ನೋಡಿದಾಗ ಪುರಾತತ್ವ ಅವಶೇಷಗಳ ಅಧ್ಯಯನವನ್ನು ಆರ್ಕಿಯೋಲಜಿ ಅಂತ ಕರೆದ ಹಾಗೆ ಶಾಸನಗಳ ಅಧ್ಯಯನವನ್ನು ಶಾಸನಶಾಸ್ತ್ರ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಎಪಿಗ್ರಫಿ ಅಂತೇಳಿ ಕರೀತಾರೆ. ಶಾಸನಗಳನ್ನು ನಾವು ಕಲ್ಲುಬಂಡೆಗಳ ಮೇಲೆ, ಕಂಬಗಳ ಮೇಲೆ, ಗುಹೆಗಳಲ್ಲಿ, ದೇವಾಲಯಗಳ ಗೋಡೆಗಳ ಮೇಲೆ, ಕಬ್ಬಿಣ, ಬೆಳ್ಳಿ, ತಾಮ್ರ, ಲೋಹದ ಫಲಕಗಳ ಮೇಲೆ ನಾವು ಕೆತ್ತಲಾಗಿದ್ದೇವೆ. ಮತ್ತು ಇಲ್ಲಿರುವಂಥ ಭಾಷೆನ ನಾವು ನೋಡಿದಾಗ ಭಾರತದ ಮಟ್ಟದಲ್ಲಿದ್ದು ಪಾಲಿ, ಪ್ರಾಕೃತ, ಸಂಸ್ಕೃತ, ಕನ್ನಡ, ತಮಿಳು, ತೆಲುಗು, ಮರಾಠಿ, ಮಲಯಾಳ ಮೊದಲಾದ ಭಾಷೆಗಳಲ್ಲಿ ನಮಗೆ ಈ ಶಾಸನಗಳನ್ನು ಕೆತ್ತಲಾಗಿದೆ. ಬಹಳಷ್ಟು ಶಾಸನಗಳು, ದಾನ ಶಾಸನಗಳು, ಇವುಗಳಲ್ಲಿ ದಾನ ದತ್ತಿ ಬಿಟ್ಟಂಥ ವಿಚಾರ, ಧಾರ್ಮಿಕ ವಿಚಾರಗಳು, ಪ್ರಶಸ್ತಿ ಶಾಸನಗಳು ಅಂದರೆ ಒಗಳಿ ಬರೆದಂಥ ಶಾಸನಗಳು, ಆಡಳಿತ, ವಾಣಿಜ್ಯ, ಸಾಹಿತ್ಯ, ಸ್ಮರಣೆ, ಹೀಗೆ ಅನೇಕ ವಿಷಯಗಳನ್ನು ಈ ಶಾಸನಗಳು ಒಳಗೊಂಡಿದ್ದಾವೆ ಅನ್ನುವಂಥದ್ದು. ನಾಡಿನ ಹಿತಕ್ಕೆ ಹುತಾತ್ಮರಾದಂತಹ ವೀರರ ನೆನಪಿಗೆ ನಿಲ್ಲಿಸಿದಂಥ ವೀರಗಲ್ಲುಗಳು, ಆ ನಂತರದಲ್ಲಿ ಸತ್ತಗಂಡನ ಚಿತೆಯಲ್ಲಿ ಪ್ರಾಣ ಬಿಟ್ಟು ಸತಿಯಾದವಳ ನೆನಪಿಗೆ ನಿಲ್ಲಿಸಿದಂಥ ಮಹಾಸತಿ ಕಲ್ಲುಗಳು, ಸಲ್ಲೇಖನ ರಥ ಆಚರಿಸಿ ಹಸುನೀಗಿದಂಥ ಜೈನರ ನೆನಪಿಗೆ ನಿಲ್ಲಿಸಿದಂಥ ನಿಷಿದಿ ಕಲ್ಲುಗಳು ಸಹ ಶಾಸನಗಳ ಸಾಲಿಗೆ ಸೇರ್ತವೆ. ಅವು ನಾಡಿನ ಉದ್ದಕ್ಕೂ ಕೂಡ ನಮಗೆ ದೊರೆತಿದ್ದಾವೆ ಅನ್ನುವಂಥದ್ದು. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ ಹೆಚ್ಚು ಶಾಸನಗಳನ್ನು ನಾವು ನೋಡ್ಬೋದು. ಅವುಗಳಲ್ಲಿ ಕರ್ನಲ್ ಮೆಕ್ಕೆಂಜಿ ಅನ್ನುವಂಥವರು ಸುಮಾರು 900 ಶಾಸನಗಳನ್ನು, ವಾಲ್ಟರ್ ಈಲಿಯಟ್ ಅನ್ನುವಂಥವರು ಸುಮಾರು 6,000 ಶಾಸನಗಳನ್ನು ಸಂಪಾದನೆ ಮಾಡಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತ ಶಾಸನಗಳನ್ನು ಬಿ ಎಲ್ ರೈಸ್ ಅನ್ನುವಂಥವರು, ಡಾಕ್ಟರ್ ಫ್ಲೀಟ್ ಅನ್ನುವಂಥವರು ಸಂಪಾದಿಸುವುದರ ಮೂಲಕ ಇಂಡಿಯನ್ ಆ್ಯಂಟಿಕ್ವರಿ, ಎಪಿಗ್ರಾಫಿಯ ಕರ್ನಾಟಕಗಳಲ್ಲಿ ಅವರು ಪ್ರಕಟಿಸಿದ್ದಾರೆ. ಶಾಸನಗಳ ಅಧ್ಯಯನದಲ್ಲಿ ನಮಗೆ ಕೆ ರಮೇಶ್, ಎಮ್ ಎಚ್ ಕೃಷ್ಣ,
ಆರ್ ಕೃಷ್ಣಶಾಸ್ತ್ರಿ, ಶ್ರೀನಿವಾಸ್ ರೀತಿ, ಆರ್ ಎಸ್ ಪಂಚಮುಖಿ, ಬಾರ ಗೋಪಾಲ್, ನಂದಿಮಠ್, ಕುಂದಣಗಾ, ಆರ್ ವಿ ಜೋಶಿ, ಪಿ ಬಿ ದೇಸಾಯಿ ಮೊದಲಾದಂಥ ವಿದ್ವಾಂಸರು ಶ್ರಮಿಸಿದ್ದಾರೆ ಎನ್ನುವಂಥದ್ದು. ಇನ್ನು ಶಾಸನ ಸಂಪತ್ತಿನಲ್ಲಿ ತಮಿಳುನಾಡಿನ ನಂತರದ ಸ್ಥಾನ ಕರ್ನಾಟಕದ್ದು. ಈಗಾಗಲೇ ಸುಮಾರು 25,000 ಹೆಚ್ಚು ಶಾಸನಗಳು ಬೆಳಕು ಕಂಡಿದ್ದಾವೆ. ಒಟ್ಟಾರೆ ನಾವು ನೋಡಿದಾಗ ಸುಮಾರು 40,000-50,000 ಶಾಸನಗಳು ಕರ್ನಾಟಕದಲ್ಲಿ ದೊರೆಯಬಹುದು ಅನ್ನುವಂತಹ ಒಂದು ಅಂದಾಜಿದೆ ಎನ್ನುವಂಥದ್ದು. ಇನ್ನು ಪ್ರಾಚೀನತಮ ಶಾಸನ ಅಂತ ನಾವು ಗುರುತಿಸೋದಾದರೆ ಮೌರ್ಯ ಚಕ್ರವರ್ತಿ ಅಶೋಕನಿಂದ ಆರಂಭವಾಗ್ತಾ ಇದೆ. ಈತನ ಶಾಸನಗಳಲ್ಲಿ ಚಿತ್ರದುರ್ಗ ಜಿಲ್ಲೆಯ ಜಟಿಂಗ್ರಾಮೇಶ್ವರ, ಸಿದ್ದಾಪುರ, ಭ್ರಮಗಿರಿ, ರಾಯಚೂರು ಜಿಲ್ಲೆಯ ಗವಿಮಠ, ಪಾಲ್ಕಿಗುಂಡ, ಮಸ್ಕಿ, ಬಳ್ಳಾರಿ ಜಿಲ್ಲೆ ನಿಟ್ಟೂರು, ಉದಯಗೊಳ್ಳಗಳಲ್ಲಿ, ಕೊಪ್ಪಳದ ಬಳಿ 3 ಶಾಸನ, ಸನ್ನತಿಯಲ್ಲಿ, ಹೀಗೆ ಸುಮಾರು 12 ಶಾಸನಗಳು ಅಶೋಕನ ಕಾಲದಲ್ಲಿ ಅಶೋಕನ ಶಾಸನಗಳು ನಮಗೆ ದೊರೆತಾ ಇದೆ. ಇವುಗಳ ಭಾಷೆಯನ್ನು ನಾವು ನೋಡಿದರೆ ಪ್ರಾಕೃತ ಭಾಷೆ ಇದೆ, ಲಿಪಿ ಮಾತ್ರ ಬ್ರಾಹ್ಮಿ ಲಿಪಿಯಲ್ಲಿ ನಾವು ಗಮನಿಸ್ಬೋದು. ಇನ್ನು ನಂತರದಲ್ಲಿ ಶಾತಮಾನರ ಕಾಲಕ್ಕೆ ನಾವು ಹೋಗೋದಾದರೆ ಬನವಾಸಿ ಮತ್ತು ಮಳವಳ್ಳಿಗಳಲ್ಲಿ ಶಾತಮಾನರ ಶಾಸನ ಸಿಗುತ್ತೆ. ಬಳ್ಳಾರಿ ಜಿಲ್ಲೆ ಹಿರೇಹಡಗಲಿ ಶಾಸನ ಶಾತಮಾನರನ್ನ ಕನ್ನಡಿಗರು ಅಂತ ಹೇಳಿ ತಿಳಿಸ್ತಾ ಇದೆ. ಇನ್ನು ಕದಂಬರ ಮೂಲ ತಿಳಿಸೋದಕ್ಕೆ ಕಾಕುತ್ಸವರಮನ ತಾಳ್ಗುಂದ ಶಾಸನ ನಮಗೆ ಸಹಕಾರಿಯಾಗಿದೆ. ನಂತರ ಸಾಮಾನ್ಯ ಶಕ 450 ರಚಿತವಾದಂಥ ಬೇಲೂರು ತಾಲೂಕಿನ ಅಲ್ಮಿಡಿ ಶಾಸನ ಕನ್ನಡದಲ್ಲಿ ದೊರೆತಂತಹ ಮೊದಲ ಶಾಸನ ಅಂತ ಹೇಳಿ ನಾವು ನೋಡ್ಬೋದು. ನಂತರ ಮಳವಳ್ಳಿ, ಗುಡ್ನಾಪುರ ಮುಂತಾದ ಸ್ಥಳಗಳಲ್ಲೂ ಕೂಡ ಇವರ ಶಾಸನಗಳು ದೊರೀತಾ ಇದೆ. ದುರ್ವಿನೀತನ ಹಾಗೂ ಶ್ರವಣ ಬೆಳಗುಳ ಶಾಸನ ಗಂಗರ ಇತಿಹಾಸದ ಬಗ್ಗೆ ಬೆಳಕನ್ನು ಚೆಲ್ಲುತ್ತೆ. ಆನಂತರ ಕನ್ನಡ ಮತ್ತು ಸಂಸ್ಕೃತ ಶಾಸನಗಳು ಚಾಲುಕ್ಯರ ಬಗ್ಗೆ ತಿಳಿಸುವಂಥ ಶಾಸನಗಳು ದೊರೀತಾ ಇದೆ. ಅದರಲ್ಲಿ 1ನೇ ಪುಲಿಕೇಶಿಯ ಬಾದಾಮಿಯ ಶಾಸನ, ಮಂಗಳೇಶನ ಮಹಾಕೂಟ ಶಾಸನ, ಐವಳೆಯ ಮೇಗುತಿ ದೇವಾಲಯದ ಗೋಡೆಯ ಮೇಲೆ ದೊರೆತಂತಹ ರವಿಕೀರ್ತಿಯಿಂದ ರಚಿತವಾದಂಥ ಐವಳೆ ಶಾಸನ, ಇಮ್ಮಡಿ ಪುಲಿಕೇಶಿಯ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇರುವಂಥ ಒಂದು ಮಹತ್ವದ ಶಾಸನ ಅಂತೇಳಿ ಗುರುತಿಸಲಾಗಿದೆ. 7ನೇ ಶತಮಾನದ ಕಪ್ಪೆ ಆರ್ಯಭಟನ ಬಾದಾಮಿ ಶಾಸನ ಕನ್ನಡಿಗರ ನೀತಿ ನಿಷ್ಠೆಯನ್ನು ತಿಳಿಸ್ಕೊಡ್ತಾ ಇದೆ. ರಾಷ್ಟ್ರಕೂಟರ ಎಲ್ಲೋರ ಶಾಸನ ರಾಷ್ಟ್ರಕೂಟ ವಂಶದ ಸ್ಥಾಪಕ ದಂತಿ ದುರ್ಗನ ಬಗ್ಗೆ, 1ನೇ ಅಮೋಘ ವರ್ಷನ ಸಂಜನಾ ತಾಮ್ರ ಶಾಸನ ಮತ್ತು ಧ್ರುವನ ಜಟಾವಯಿ ಶಾಸನ ಅವರ ಸಾಧನೆಗಳ ಬಗ್ಗೆ ಬೆಳಕನ್ನು ಚೆಲ್ಲುತ್ತೆ. ಇನ್ನು ಲಕ್ಷ್ಮೇಶ್ವರ, ಗದಗ್, ಚಿಕ್ಕಿರೂರುಗಳಲ್ಲಿ ದೊರೆತಂತಹ ಶಾಸನಗಳು, ಕಲ್ಯಾಣಿ ಚಾಲುಕ್ಯ ದೊರೆ 6ನೇ ವಿಕ್ರಮಾದಿತ್ಯನ ಸಾಧನೆಗಳನ್ನು ನಮಗೆ ತಿಳಿಸ್ಕೊಡ್ತಾ ಇದೆ. ಅನಂತರದ ಕಾಲಕ್ಕೆ ಬಂದರೆ ವಿಷ್ಣುವರ್ಧನ ಚೋಳರನ್ನ ತಲಕಾಡಿನಲ್ಲಿ ಸೋಲಿಸಿದ್ದನ್ನು ಬೇಲೂರು ಶಾಸನ, ಆನಂತರ 6ನೇ ವಿಕ್ರಮಾದಿತ್ಯನನ್ನು ಸೋಲಿಸಿ ರಾಜ್ಯ ವಿಸ್ತರಿಸಿದನು ಅಂತ ಹೇಳುವಂತಹ ಕನ್ನೇಕಲಾ ಶಾಸನ ನಮಗೆ ತಿಳಿಸ್ತಾ ಇದ್ದಾವೆ. ನಂತರ 2ನೇ ಬಲ್ಲಾಳನು ಸೇವಣರನ್ನು ಸುರಟೂರು ಕದನದಲ್ಲಿ ಸೋಲಿಸಿದ್ದನ್ನು ಲಕ್ಕುಂಡಿ ಮತ್ತು ಅಳೆಬೀಡು ಶಾಸನಗಳು ತಿಳಿಸ್ತಾ ಇದ್ದಾವೆ. ನಂತರ ವಿಜಯನಗರ ಕಾಲಕ್ಕೆ ನಾವು ಹೋದರೆ ಸುಮಾರು 9,000 ಹೆಚ್ಚು ಶಾಸನಗಳು ವಿಜಯನಗರ ಕಾಲದಲ್ಲಿ ದೊರೀತಾ ಇದೆ. ಬಾದಾಮಿ ಶಾಸನ 1ನೇ ಹರಿಹರನ ಸೈನಿಕ ಸಾಧನೆಗಳನ್ನು ತಿಳಿಸ್ತಾ ಅವನನ್ನು ಪೂರ್ವ ಪಶ್ಚಿಮ ಸಮುದ್ರಾಧಿಪತಿ ಅಂತ ಹೇಳಿ ಹೊಗಳುತ್ತಾ ಇದೆ. ನಂತರ 1346 ಶೃಂಗೇರಿ ಶಾಸನ ಸಂಗಮ ದೊರೆಗಳು ಶೃಂಗೇರಿ ಮಠಕ್ಕೆ ನೀಡಿದಂತಹ ದಾನದತ್ತಿ ವಿಚಾರಗಳನ್ನು ನಮಗೆ ತಿಳಿಸ್ಕೊಡ್ತಾ ಇದೆ. ಬುಕ್ಕರಾಯನ ಶ್ರವಣಬೆಳಗೊಳದ ಶಾಸನ ಅವರು ವೈಷ್ಣವ ಮತ್ತು ಜೈನರ ನಡುವೆ ತಲೆದೋರಿದಂತಹ ವೈಮನಸ್ಸನ್ನು ಕೊನೆಗಾಣಿಸಿದ ಸಂಗತಿಯನ್ನು ನಮಗೆ ತಿಳಿಸ್ಕೊಡ್ತಾ ಇದೆ. ಇನ್ನು ಕೃಷ್ಣದೇವರಾಯನ ಸಾಧನೆಗಳನ್ನು ಹಂಪಿ, ಅಮರಾವತಿ, ರಾಯಪಟ್ನೂರು ಶಾಸನಗಳು ನಮಗೆ ತಿಳಿಸ್ತಾ ಇದ್ದಾವೆ ಅನ್ನುವಂಥದ್ದು. ಈ ನಂತರ ಶಾಸನಗಳಿಂದಾದಂಥ ಉಪಯೋಗ ಏನಪ್ಪ ಅಂತ ನಾವು ನೋಡೋದಾದರೆ, ಶಾಸನಗಳಿಂದ ರಾಜರ ದಿಗ್ವಿಜಯಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ರಾಜರ ಹೆಸರು, ಸಾಮ್ರಾಜ್ಯದ ವಿಸ್ತಾರ ಮತ್ತು ಮೇರೆಗಳನ್ನು ಗುರುತಿಸೋದಕ್ಕೆ ಸಾಧ್ಯವಾಗಿದೆ. ನಂತರ ಕಾಲಗಣನೆಯನ್ನು ತಿಳ್ಕೊಳ್ಳಿಕ್ಕೆ ಸಹಾಯಕವಾಗಿದೆ. ರಾಜರ ಧರ್ಮ ಮತ್ತು ಮತಾಚರಣೆ ಅಂಶಗಳನ್ನು ನಮಗೆ ತಿಳ್ಕೊಳ್ಬೋದು. ಭಾಷಾ ಪ್ರಗತಿಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಶಾಸನಗಳು ಸಾಮ್ರಾಜ್ಯದ ವಿವಿಧ ಭಾಗಗಳಲ್ಲಿ ದೊರೆತಿರೋದ್ರಿಂದ ಸಾಮ್ರಾಜ್ಯದ ಮೇರೆಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ವಿದೇಶಗಳೊಡನೆ ಇದ್ದ ಸಂಬಂಧವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಶಾಸನಗಳು ಆಯಾ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸ್ಥಿತಿಯನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸಹಾಯಕವಾಗಿದೆ. ನಂತರ ರಾಜಸಂತತಿಗಳ ವಂಶಾನುಕ್ರಮಣಿಕೆಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ ಅನ್ನುವಂಥದ್ದು. ಹೀಗೆ ಕರ್ನಾಟಕದ ಅನೇಕ ಶಾಸನಗಳು ದೊರೆತಂತಹ ಶಾಸನಗಳು ಈ ನಾಡಿನ ಇತಿಹಾಸದ ಜೀವನಾಡಿಗಳು ಅಂತೇಳಿ ನಾವು ತಿಳ್ಕೊಳ್ಬೋದು. ಇಷ್ಟು ನಿಮಗೆ ಶಾಸನಗಳು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಡಿಸ್ಕಸ್ ಮಾಡಿದ್ದೀನಿ. ಇವತ್ತಿನ ಅವಧಿಯಲ್ಲಿ ನಿಮಗೆ ಪುರಾತತ್ವ ಮೂಲಾಧಾರದಲ್ಲಿ 2 ಅಂಶಗಳನ್ನು, ಭೂ ಉತ್ಖನನಗಳು ಮತ್ತು ಶಾಸನಗಳು ಅನ್ನುವಂಥದ್ದನ್ನು ಹೇಳ್ಕೊಟ್ಟಿದ್ದೀನಿ. ಮುಂದಿನ ಅವಧಿಯಲ್ಲಿ ನಿಮಗೆ ನಾಣ್ಯಗಳು ಮತ್ತು ಸ್ಮಾರಕಗಳು ಅನ್ನುವಂಥ ವಿಚಾರದ ಕುರಿತು ನಾವು ಚರ್ಚೆ ಮಾಡೋಣ. ಎಲ್ಲರಿಗೂ ನಮಸ್ಕಾರ.